ಈಗ ಶಿಕ್ಷಣ ಅಂತ ಹೇಳಿದ ತಕ್ಷಣ ಪ್ರತಿಯೊಬ್ಬರಿಗೂ ಕೂಡ ಬೇಕಾಗಿದೆ. ನಮ್ಮ ಜೀವನ ಚೆನ್ನಾಗಿರಬೇಕ್ರಿ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ಹೇಳಿ ಬಹಳ ಬಹಳ ದೊಡ್ಡ ದೊಡ್ಡ ಆಶಯಗಳಿಂದ ಶಿಕ್ಷಣಕ್ಕೆ ತನ್ನದೇ ಆದಂತ ಮಹತ್ವ ಇರುತ್ತೆ. ಆದರೆ ಶಿಕ್ಷಣದ ಹೆಸರಲ್ಲಿ ಹಗಲು ದರೋಡೆಗೆ ಪ್ರೈವೇಟ್ ಎಜುಕೇಷನ್ ಸೊಸೈಟಿಗಳು ಇಳಿದ್ರೆ ಏನ್ರಿ ಮಾಡೋಣ? ಒಂದು ವರ್ಷದ ಸ್ಕೂಲ್ ಫೀಸ್ ಕಟ್ಟೋದ್ರಲ್ಲಿ ಪೋಷಕರು ಹೈರಾಣಾಗಿ ಹೋಗಿದ್ದಾರೆ. ಈಗ 10 ವರ್ಷದ ಅಡ್ವಾನ್ಸ್ ಫೀಸ್ ಕಟ್ಟಿ ಅಂತ ಆಫರ್ ಕೊಟ್ಟಿದ್ದಾರೆ ಶಿಕ್ಷಣ ಸಂಸ್ಥೆ. 10 ವರ್ಷ ಸ್ಕೂಲ್ ಫೀಸ್ ಅಂದ್ರೆ ಸುಮಾರು 25 ಲಕ್ಷ ಕಟ್ಟಬೇಕು. ಇದು ಯಾವ ಸೀಮೆ ನ್ಯಾಯ ಸ್ವಾಮಿ? ಪೋಷಕರ ಜೇಬಿಗೆ ಕತ್ತರಿ ಹಾಕೋಕೆ ಶಿಕ್ಷಣ ಸಂಸ್ಥೆಗಳು ಮುಂದಾದವು, ಮುಂದಾಗ್ತಾ ಇದ್ದಾವೆ. ಬೆಂಗಳೂರಿನ ಖಾಸಗಿ ಶಿಕ್ಷಣ ಸಂಸ್ಥೆ ಹೊರಡಿಸಿದ ಸುತ್ತೋಲೆಗೆ ಪೋಷಕರು ಸುಸ್ತು ಬೇಸ್ತು ಬಿದ್ದುಬಿಟ್ಟಿದ್ದಾರೆ. ಮುಂಗಡ ಶುಲ್ಕ ಯೋಜನೆ ಎಂಬ ಸುತ್ತೋಲೆಯನ್ನ ಪೋಷಕರಿಗೆ ಕಳುಹಿಸಿದೆ. ಮುಂಗಡ ದುಡ್ಡು ಕಟ್ಟಿದ್ರೆ ಮಗು ಶಾಲೆ ಬಿಟ್ರೆ ದುಡ್ಡು ವಾಪಸ್ ಕೊಡ್ತಾರಾ ಗೊತ್ತಿಲ್ಲ. ಬೆಂಗಳೂರಿನ ಖಾಸಗಿ ಶಾಲಾ ಶಿಕ್ಷಣ ಸಂಸ್ಥೆಗಳ ಈ ಅಂಧ ದರ್ಬಾರ್ಗೆ ಬಹಳ ಸ್ಟ್ರೀಟ್ ಮ್ಯಾಪ್ ಅಲ್ಲಿ ಕಲ್ತು ತೈವಾನ್ ಸೀಬೆ ಬೆಳಿತಿದ್ದೀರಾ? ಹಾಗಾದ್ರೆ ನಿಮ್ಮ ತೈವಾನ್ ಸೀಬೆ ಹಣ್ಣುಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಂ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ. ಪೋಷಕರು ಬಹಳಷ್ಟು ಪ್ರಜ್ಞಾವಂತರು ಧಿಕ್ಕಾರ ಹಾಕ್ತಾರೆ ಖಂಡಿತವಾಗ್ಲು. ಯಾಕಂತ ಹೇಳಿದ್ರೆ ಹೆಲ್ತ್ ಎಜುಕೇಷನ್ ಎಷ್ಟು ಇಂಪಾರ್ಟೆಂಟು, ಅದೆಲ್ಲ ಉಚಿತವಾಗಿದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಎಲ್ಲರೂ ಕನಸು ಕಾಣ್ತಾ ಇರ್ತಾರೆ. ಅಂಥದ್ರಲ್ಲಿ ಖಾಸಗಿ ಶಿಕ್ಷಣ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಒಳ್ಳೊಳ್ಳೆ ದೊಡ್ಡ ದೊಡ್ಡ ಬಿಲ್ಡಿಂಗು ಇನ್ಫ್ರಾಸ್ಟ್ರಕ್ಚರ್ ನೋಡಿಬಿಟ್ಟು ನಾವೆಲ್ಲ ಸುಸ್ತಾಗ್ಬಿಟ್ಟಿರ್ತೇವೆ. ಅಂದರೆ ನಿಮಗೆ ಗೊತ್ತಿದೆ ಎಲ್ರಿಗೂ ಕನಸುಗಳಿರುತ್ತವೆ. ಓಹ್, ನಾವಂತೂ ಜಾಸ್ತಿ ಓದೋಕ್ಕಾಗಿಲ್ಲ, ಮಕ್ಕಳಾದರೂ ಚೆನ್ನಾಗಿ ಓದಲಿ ಅನ್ನುವ ಆಶಯದಿಂದ ಪೋಷಕರು ಇರೋ ಬರೋ ದುಡ್ಡನ್ನೆಲ್ಲ ಸೇವಿಂಗ್ ಮಾಡಿ ಇಂಥ ಖಾಸಗಿ ಶಾಲೆಗಳಿಗೆ ಕೊಟ್ಟರೆ ಜೀವನ ಬರೀ ಇಷ್ಟಕ್ಕೇನಾ? ಬರೀ ಸ್ಕೂಲ್ ಫೀಸ್ ಕಟ್ಟೋದೇ ಜೀವನ ಆಗ್ಬಿಡುತ್ತಲ್ಲ. ಅಫ್ಕೋರ್ಸ್ ಮಕ್ಕಳಿಗೋಸ್ಕರನೇ ಜೀವನ ಮಾಡ್ತಾ ಇರ್ತಾರೆ ತಂದೆ ತಾಯಿಗಳು, ಅದು ಬೇರೆ ವಿಚಾರ. ಆದರೆ ಈ ರೀತಿ ಈ ಪಂಗನಾಮ ಹಾಕೋಕೆ ಮುಂದಾಗ್ತಾ ಇದ್ದಾರಲ್ಲ, ಯಾಕೆ? ಇದನ್ನು ಪ್ರಶ್ನೆ ಮಾಡೋರು ಯಾರು? ಹೀಗಾಗಿ 1 ವರ್ಷದ ಸ್ಕೂಲ್ ಫೀಸ್ ಕಟ್ಟಿ ಅಂತ ಹೇಳಿದರೆ ಓಕೆ, 1 ವರ್ಷದ ಅಡ್ವಾನ್ಸ್ ಕಟ್ತಾರೆ. 10 ವರ್ಷದ್ದು ಅಬ್ಬಬ್ಬಾ, ಏನು ಜೀವನ ಮಾಡಬೇಕಾ ಮಾಡಬಾರ್ದ? ಇದಕ್ಕಿಂತ ದೊಡ್ಡ ಒಂದು ಏನು ಅಜಾಗರೂಕತೆ ಅನ್ಬೇಕಾ, ಮೂರ್ಖತನ ಅನ್ಬೇಕಾ, ಅಸಹ ಅಭದ್ರತೆ ಅನ್ಬೇಕಾ? ಎಲ್ಲರೂ ಹಂಗೆ ಮಾಡ್ಲಿಕ್ಕಾಗತ್ತಾ? ವೆರಿ ಸ್ಯಾಡ್, ವೆರಿ ಸ್ಯಾಡ್. ಈ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ನೀಡ್ತಾರೆ ನನ್ನ ಸಹೋದ್ಯೋಗಿ, ನಮ್ಮ ಮೆಟ್ರೋ ಬ್ಯೂರೋ ಹೆಡ್ ಮಲ್ಲಾಂಡಹಳ್ಳಿ ಶಶಿಧರ್. ಶಶಿ, ವೆರಿ ಗುಡ್ ಮಾರ್ನಿಂಗ್. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ನಾವೆಲ್ಲ ಅಂದ್ಕೊಳ್ತೀವಿ. ಹೆಲ್ತು ಎಜುಕೇಷನ್ ಎಲ್ಲ ಬಹಳ ಫ್ರೀಯಾಗಿ ಆಗಬೇಕು ಅನ್ನುವ ಒಂದು ಚಿಂತನೆ ನಡೆಸ್ತಾ ಇರುವಾಗ ಇಲ್ಲಿ 10 ವರ್ಷದ ಸ್ಕೂಲ್ ಫೀಸ್ನ ಮೊದಲೇ ಕಟ್ಟಿ ಅಂದರೆ ಹೆಂಗಿದು? ಯಾವ ಲಾಜಿಕ್ಕು? ಏನು ಕತೆ? ಯಾವ ಸ್ಕೂಲ್ ಹಿಂಗೆಲ್ಲ ಹೇಳ್ತಾ ಇದ್ದಾವೆ? ಎಷ್ಟು ಸ್ಕೂಲ್ಗಳು ಎಲ್ಲ ಹಿಂಗೆ ಬೇರೆ ಬೇರೆ ಸ್ಕೂಲ್ಗಳಲ್ಲಿ ಹಿಂಗೆ ಇದೆಯಾ? ಏನು ಕತೆ? ಈಗ ಪ್ರೈವೇಟ್ ಎಜುಕೇಷನ್ಸ್ ಹೀಗೆಲ್ಲ ಹೇಳ್ತಾ ಇದ್ದರೆ ಏನು ಮಾಡೋದು? ಪೋಷಕರು ಯಾವ ರೀತಿ ಬೇಸತ್ತಿದ್ದಾರೆ? ಇದು ಈ ಸುತ್ತೋಲೆಗೆ ಯಾವ ರೀತಿ ರಿಯಾಕ್ಟ್ ಮಾಡ್ತಾ ಇದ್ದಾರೆ? ಪ್ರಕಾರ ಮೂಲಭೂತ ಹಕ್ಕುಗಳಲ್ಲಿ ಆರೋಗ್ಯ ಮತ್ತು ಶಿಕ್ಷಣದ್ದು ಬಹಳ ಮುಖ್ಯವಾದಂಥದ್ದು. ಹಾಗಾಗಿ ಪ್ರತಿಯೊಬ್ಬ ಮಕ್ಕಳು ಕೂಡ ಉಚಿತವಾಗಿ ಶಿಕ್ಷಣ ಕೊಡುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಬೇಕಾಯ್ತು. ಆದ್ರೆ ಇವತ್ತು ಸರ್ಕಾರಿ ಶಾಲಾ ಕಾಲೇಜುಗಳು ವ್ಯವಸ್ಥೆ ಸರಿ ಇಲ್ಲದ ಕಾರಣ ಕೆಲವೊಂದಷ್ಟು ಜನ ಪೋಷಕರು ಸಾಲ ಸೋಲವನ್ನ ಮಾಡಿ ಎಲ್ಲೋ ಒಂದ್ ಕಡೆ ಲಕ್ಷಾಂತರ ರೂಪಾಯಿ ಹಣವನ್ನ ತಂದು ತಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಖಾಸಗಿ ಶಾಲಾ ಶಿಕ್ಷಣ ಸಂಸ್ಥೆಗಳಿಗೆ ಇವತ್ತು ಸೇರಿಸುವಂತದ್ದು ಎಲ್ಲರೂ ಕೂಡ ವಾಡಿಕೆಗಿದೆ. ಇವತ್ತು ಉದಾಹರಣೆಗೆ ಆ ಕೂಲಿ ಮಾಡುವಂತವರು ಮಕ್ಕಳು ಕೂಡ ಇವತ್ತು ಖಾಸಗಿ ಶಾಲೆಗಳಲ್ಲಿ ಎಜುಕೇಶನ್ ಕೊಡಿಸುವಂತ ಕೆಲಸ ಮುಂದಾಗ್ತಿದೆ. ಹಾಗಾಗಿ ಪ್ರೈವೇಟ್ ಸ್ಕೂಲ್ಗಳಿಗೆ ಯಾವಾಗ ಡಿಮ್ಯಾಂಡ್ ಜಾಸ್ತಿ ಆಯ್ತು ಅದರಿಂದಲೂ ಕೂಡ ಪ್ರೈವೇಟ್ ಅವರು ತಾವು ಮಾಡಿದ್ದೆ ಎಲ್ಲ ಒಂದ್ ಕಡೆ ಫೀಸ್ ಅಂತ ಹೇಳ್ಬಿಟ್ಟು ಇಷ್ಟು ದಿವಸ ಮಾಡ್ಕೊಂಡಿದ್ರು. ಕನಿಷ್ಠ ಪಕ್ಷ SSLC ಇರಲಿ, LKG UKG ಮಾಡ್ಬೇಕಾದ್ರೂ ಕೂಡ ಇವತ್ತು 1 ಲಕ್ಷದಿಂದ 2 ಲಕ್ಷ ರೂಪಾಯಿವರೆಗೂ ಫೀಸ್ ಕಟ್ಟುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಹಾಗಾಗಿ ಇವತ್ತು ಏನಂತಂದ್ರೆ 10 ವರ್ಷಗಳ ಕಾಲ ಒಂದೇ ಸಾಲಿ ನೀವೇನಾದ್ರೂ ಫೀಸ್ ಕಟ್ಟಿದ್ರೆ ರಿಲ್ಯಾಕ್ಸೇಷನ್ ಇರುತ್ತೆ, ಇಲ್ಲವಾದ್ರೆ 1 to 2 ನಾವು ಹೆಂಗಿದ್ರು ಕೂಡ ವರ್ಷಕ್ಕೊಂದು ಬಾರಿ ಫೀಸ್ ಅನ್ನ ಹೈಕ್ ಮಾಡ್ತೇವೆ. ಆ ಒಂದು ಹೈಕ್ ನಿಮಗೆ ಬೇಡ ಅಂತಿದ್ರೆ 10 ವರ್ಷದ ಫೀಸ್ ಅನ್ನ ಒಂದೇ ಬಾರಿ ಕಟ್ಟಿ ಅಂತ ಹೇಳ್ಬಿಟ್ಟು ಪೋಷಕರನ್ನ ಮೋಟಿವೇಟ್ ಮಾಡುವಂತ ಕೆಲಸವನ್ನ ಇವತ್ತು ವಿಬ್ಗೈರ್ ಶಾಲಾ ಆಡಳಿತ ಮಂಡಳಿ ಇವತ್ತು ಮಾಡಿದೆ. ಹಾಗಾಗಿ ಅಲ್ಲಿನ ಪೋಷಕರು ಕೂಡ ಸಾಕಷ್ಟು ಅಸಮಾಧಾನ ಕೂಡ ವ್ಯಕ್ತಪಡಿಸಿದ್ದಾರೆ. ಒಂದು ವೇಳೆ ಮಗುವಿಗೆ 10 ವರ್ಷಗಳ ಕಾಲ ಒಂದೇ ಶಾಲೆಯಲ್ಲಿ ಎಜುಕೇಶನ್ ಕೊಡಬೇಕಾದ್ರೆ ಮಗು ಕೂಡ ಬೇಜಾರಾಗ್ಬೋದು, ಇಲ್ಲಾಂತಂದ್ರೆ ವರ್ಗಾವಣೆ ಕೂಡ ಕೇಳುವಂತ ಪರಿಸ್ಥಿತಿ ನಿರ್ಮಾಣ ಆಗೋದು. ಆದ್ರೆ ಅವಾಗ ಫೀಸ್ ಅನ್ನ ವಾಪಸ್ ಕೊಡುವಂತ ಎಲ್ಲೂ ಕೂಡ ಆದೇಶದಲ್ಲಿ ಉಲ್ಲೇಖ ಮಾಡಿಲ್ಲ. ಹಾಗಾಗಿ ಸರ್ಕಾರ ಇದರ ಬಗ್ಗೆ ಸಂಪೂರ್ಣವಾಗಿ ಕ್ರಮ ತೆಗೆದುಕೊಳ್ಳಬೇಕು. ವಿಬ್ಗೈರ್ ಶಾಲೆ ಒಂದೇನಾ ಅಥವಾ
ಇದರ ತರ ಅನೇಕ ಶಾಲೆಗಳಿದ್ದಾವ ಅಥವಾ ಈ ಸುತ್ತೋಲೆ ಏನಾದರೂ ವಾಪಸ್ ಪಡೆಯೋ ಸಾಧ್ಯತೆ ಚಿಂತನೆ ಪ್ರಯತ್ನ ಏನಾದರೂ ನಡೆಯಬಹುದಾ ಎಕ್ಸ್ಪೆಕ್ಟ್ ಮಾಡಬಹುದಾ ರಾಘವ ಸರ್ ಏನಂತಂದ್ರೆ ಇದು ಖಾಸಗಿ ಶಾಲಾ ಆಡಳಿತ ಮಂಡಳಿ ಆಗಿರೋದ್ರಿಂದ ಅವರು ತೆಗೆದುಕೊಂಡಂತ ನಿರ್ಧಾರಗಳೇ ಅಂತಿಮವಾಗಿರುತ್ತೆ ಯಾಕಂತಂದ್ರೆ ಆ ಪೋಷಕರು ಕೂಡ ಶಾಲಾ ಆಡಳಿತ ಮಂಡಳಿ ಮೇಲೆ ಅವರು ನಂಬಿಕೆಯನ್ನು ಇಟ್ಟು ಆ ಮಕ್ಕಳ ಭವಿಷ್ಯ ದೃಷ್ಟಿಯಿಂದ ಎಲ್ಲ ಒಂದು ಕಡೆ ಅಲ್ಲಿ ಒತ್ತಡಕ್ಕೆ ಮಣಿವಂತ ಎಲ್ಲಾ ಲಕ್ಷಣಗಳು ಕೂಡ ಇದೆ ಕೆಲವೊಂದಷ್ಟು ಜನ ಹಣ ಇದ್ದಂತವರು ಇಲ್ಲ ಸಾಲವನ್ನ ಮಾಡಿ ಹೋಗ್ಲಿ ಬಿಡಪ್ಪ ಮುಂದೆ ಆಗುವಂತ ಖರ್ಚಾದ್ರೂ ಕೂಡ ಕಡಿಮೆ ಆಗ್ಲಿ ಅಂತ ಹೇಳ್ಬಿಟ್ಟು ಕಟ್ಟುವಂತ ಒಂದಷ್ಟು ಜನ ಪೋಷಕರು ಕೂಡ ಇದ್ದಾರೆ ಆದ್ರೆ ಈ ಒಂದು ಸರ್ಕಾರ ಇದಕ್ಕೆ ಯಾವ ರೀತಿಯಾಗಿ ಮಧ್ಯಸ್ಥಿಕೆ ವಹಿಸುತ್ತ ಅನ್ನೋದು ಕೂಡ ಈ ಶಿಕ್ಷಣ ಯಾಕೆ ಬೇಕು ಅಂತ ಹೈರಾಣ ಆಗೋರು ಇರ್ತಾರೆ ಅಯ್ಯೋ ನಮ್ಮ ಮಕ್ಕಳು ಶಾಲೆಗೆ ಹೋಗೋದು ಬೇಡ ಅನ್ನೋ ಯೋಚನೆ ಬಂದರೂ ಕೂಡ ಬರಬಹುದು ಅದನ್ನು ಕೂಡ ತಳ್ಳಿ ಹಾಕುವಂತಿಲ್ಲ ಅನ್ಸುತ್ತೆ ಥ್ಯಾಂಕ್ಸ್ ಫಾರ್ ದ ಅಪ್ಡೇಟ್ಸ್ ಧನ್ಯವಾದ ಶಶಿ ತಮ್ಮೆಲ್ಲ ಮಾಹಿತಿಗಾಗಿ ಫ್ರೀಡಮ್ ಆಪಲ್ ಕಲ್ತು ತೈವಾನ್ ಸೀಬೆ ಬೆಳಿತಿದ್ದೀರಾ ಹಾಗಾದ್ರೆ ನಿಮ್ಮ ತೈವಾನ್ ಸೀಬೆ ಹಣ್ಣುಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ